ನಮಸ್ಕಾರ ಎಲ್ಲರಿಗೂ. ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ದುರ್ಗಾ ಸಪ್ತಶತಿಗೆ ಸಮವಾದಂತಹ ಶಕ್ತಿಯುತವಾದ 7 ಶ್ಲೋಕಗಳುಳ್ಳ ಸಪ್ತಶ್ಲೋಕಿ ದುರ್ಗಾ ಸ್ತೋತ್ರ ಅಥವಾ ದುರ್ಗಾ ಸಪ್ತಶ್ಲೋಕಿಯನ್ನು ಅರ್ಥಸಹಿತವಾಗಿ ಹೇಳಲು ನಿಮ್ಮ ಮುಂದೆ ಬಂದಿದ್ದೇನೆ. ಈ ಸ್ತೋತ್ರವು ಸರ್ವಾಭಯಹರ, ಸರ್ವ ಕಷ್ಟಹರ, ಹಾಗೆಯೇ ಪಾಪಹರ, ಸರ್ವ ಮಂಗಳದಾಯಕ ಮತ್ತು ಶತ್ರು ನಿರ್ಮೂಲನಕರ. ಈ ಸ್ತೋತ್ರವನ್ನು ಅರ್ಥಸಹಿತವಾಗಿ ನಾವೀಗ ಕೇಳೋಣ. ಶಿವ ಉವಾಚ ದೇವಿ ತ್ವಂ ಭಕ್ತ ಸುಲಭೆ ಸರ್ವಕಾರ್ಯವಿಧಾಯಿನಿ ಕಲೌ ಹಿ ಕಾರ್ಯ ಸಿದ್ಧ್ಯರ್ಥಂ ಉಪಾಯಂ ಬ್ರೂಹಿ ಯತ್ನತಃ. ಶಿವದೇವರು ಹೇಳಿದರು, ಹೇ ದೇವಿ, ಭಕ್ತರಿಗೆ ಸುಲಭಳು, ಸಮಸ್ತ ಕರ್ಮಗಳ ವಿಧಾನಳು ನೀನು ಆಗಿದ್ದಿ. ಕಲಿಯುಗದಲ್ಲಿ ಇಚ್ಛಾಪೂರ್ತಿಗಾಗಿ ಯಾವುದಾದರೊಂದು ಉಪಾಯವಿದ್ದರೆ ಅದನ್ನು ನಿನ್ನ ಮಾತಿನಿಂದ ಸರಿಯಾದ ರೀತಿಯಲ್ಲಿ ವ್ಯಕ್ತಪಡಿಸು. ದೇವ್ಯುವಾಚ ಶೃಣುದೇವ ಪ್ರವಕ್ಷ್ಯಾಮಿ ಕಲೌ ಸರ್ವೇಷ್ಟ ಸಾಧನಂ ಮಯಾ ತವೈವ ಸ್ನೇಹೇನಾಪ್ಯಂಬಾ ಸ್ತುತಿಃ ಪ್ರಕಾಶ್ಯತೆ. ಪಾರ್ವತಿ ದೇವಿ ಹೇಳಿದ್ಲು, ಹೇ ದೇವ, ನಿಮ್ಮ ಸ್ನೇಹ ನನ್ನ ಮೇಲೆ ಅಪಾರವಾದದ್ದು. ಕಲಿಯುಗದಲ್ಲಿ ಸಮಸ್ತ ಕಾಮನೆಗಳನ್ನು ಪೂರ್ತಿಗೊಳಿಸುವ ಸಾಧನವನ್ನು ಹೇಳುವೆನು ಕೇಳುವಂಥವರಾಗಿ. ಅದರ ಹೆಸರು ಅಂಬಾಸ್ತುತಿ ಎಂಬುದಾಗಿ. ಅಸ್ಯ ಶ್ರೀ ದುರ್ಗಾ ಸಪ್ತಶ್ಲೋಕಿ ಸ್ತೋತ್ರ ಮಂತ್ರಸ್ಯ ನಾರಾಯಣ ಋಷಿಃ ಅನುಷ್ಠುಪ್ ಛಂದಃ ಶ್ರೀ ಮಹಾಕಾಲಿ ಮಹಾಲಕ್ಷ್ಮೀ ಮಹಾಸರಸ್ವತ್ಯೋ ದೇವತಾಃ ಶ್ರೀ ದುರ್ಗಾ ಪ್ರೀತ್ಯರ್ಥಂ ಸಪ್ತಶ್ಲೋಕಿ ದುರ್ಗಾ ಪಾಠೆ ವಿನಿಯೋಗಃ. ಈ ದುರ್ಗಾ ಸಪ್ತಶ್ಲೋಕಿ ಸ್ತೋತ್ರ ಮಂತ್ರದ ಋಷಿ ನಾರಾಯಣ ಋಷಿ. ಅನುಷ್ಠುಪ್ ಛಂದಸ್ಸಿನಲ್ಲಿ ಇರುವಂತಹ ಇದರ ದೇವತೆಗಳು ಮಹಾಕಾಲಿ, ಮಹಾಸರಸ್ವತಿ, ಮಹಾಲಕ್ಷ್ಮಿಯರು. ಶ್ರೀ ದುರ್ಗೆಯ ಪ್ರಸನ್ನತೆಗೋಸ್ಕರ ಶ್ರೀ ದುರ್ಗಾ ಸಪ್ತಶ್ಲೋಕಿ ಸ್ತೋತ್ರದಲ್ಲಿ ಇದರ ವಿನಿಯೋಗವಾಗಿದೆ. ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾದಾಕೃಷ್ಯ ಮೋಹಾಯ ಮಹಾಮಾಯಾ ಪ್ರಯಚ್ಛತಿ. ಭಗವತಿ ಮಹಾಮಾಯಾ ದೇವಿ ಜ್ಞಾನಿಗಳ ಚಿತ್ತವನ್ನು ಕೂಡ ಬಲಪೂರ್ವಕವಾಗಿ ಸೆಳೆದು ಮೋಹಜಾಲದಲ್ಲಿ ಹಾಕುವಳು. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ತಾಯಿ ದುರ್ಗೆ, ನೀವು ಸ್ಮರಣ ಮಾತ್ರದಿಂದಲೇ ಸರ್ವ ಜೀವ ಜಂತುಗಳ ಭಯವನ್ನು ಪರಿಹರಿಸುವಿರಿ ಮತ್ತು ಸ್ವಸ್ಥರು ಚಿಂತಿಸಿದಾಗ, ನಿಮ್ಮ ಚಿಂತನೆಯನ್ನು ಮಾಡಿದಾಗ ಅವರಿಗೆ ಪರಮ ಕಲ್ಯಾಣಮಯವಾದ ಬುದ್ಧಿಯನ್ನು ಕೊಡುವಿರಿ. ದುಃಖ ದಾರಿದ್ರ್ಯ ಹಾಗೆಯೇ ಭಯವನ್ನು ನಿವಾರಿಸುವ ಹೇ ದೇವಿ, ನಿಮ್ಮನ್ನು ಬಿಟ್ಟು ಇನ್ನಾರ ಚಿತ್ತವು ಎಲ್ಲರ ಉಪಕಾರಕ್ಕಾಗಿ ಸದಾ ಮಿಡಿಯುತ್ತದೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ, ನೀವು ಎಲ್ಲ ರೀತಿಯ ಮಂಗಳವನ್ನು ಕೊಡುವಂತಹ ಮಂಗಲಮಯ ತಾಯಿ. ನೀವೇ ಕಲ್ಯಾಣದಾಯಿನಿ ಶಿವೆ. ಎಲ್ಲ ಪುರುಷಾರ್ಥಗಳನ್ನು ಸಿದ್ಧ ಮಾಡುವ ಶರಣಾಗತ ವತ್ಸಲೆ, 3 ಕಣ್ಣುಗಳಿರುವ ಗೌರಿ, ನಿಮಗೆ ನಮಸ್ಕಾರಗಳು. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶರಣಾಗತರ, ದೀನರ, ಪೀಡಿತರ ರಕ್ಷಣೆಯಲ್ಲಿ ಸಂಲಗ್ನಳಾಗಿರುವಂತಹ ಹಾಗೆಯೇ ಎಲ್ಲರ ಕಷ್ಟವನ್ನು ದೂರ ಮಾಡುವ ನಾರಾಯಣಿ ದೇವಿ, ನಿನಗೆ ನಮಸ್ಕಾರಗಳು. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ
ಭಯೇಭ್ಯಸ್ತ್ರಾಹಿ ನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಸರ್ವಸ್ವರೂಪಳು, ಸರ್ವೇಶ್ವರಿಯು, ಹಾಗೆಯೇ ಎಲ್ಲ ಪ್ರಕಾರಗಳ ಶಕ್ತಿ ಸಂಪನ್ನಳು, ದಿವ್ಯ ರೂಪಳಾದಂತಹ ದುರ್ಗೆ ದೇವಿ ಎಲ್ಲ ಭಯಗಳಿಂದ ನಮ್ಮನ್ನು ರಕ್ಷಿಸಿ. ನಿಮಗೆ ನನ್ನ ನಮಸ್ಕಾರಗಳು. ರೋಗಾನಶೇಷಾನಪಹಂಸಿ ತುಷ್ಟ ರುಷ್ಟಾ ತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಾಂತಿ. ದೇವಿ, ನೀವು ಪ್ರಸನ್ನಳಾದರೆ ಎಲ್ಲ ರೋಗಗಳನ್ನು ನಾಶ ಮಾಡುವಿರಿ ಮತ್ತು ಕೋಪಗೊಂಡರೆ ಎಲ್ಲ ಮನೋವಾಂಛಿತ ಕಾಮನೆಗಳನ್ನು ನಾಶ ಮಾಡುವಿರಿ. ಯಾರು ನಿಮ್ಮಲ್ಲಿ ಶರಣಾಗುವರೋ ಅವರಿಗೆ ವಿಪತ್ತು ಬರುವುದೇ ಇಲ್ಲ. ನಿಮ್ಮಲ್ಲಿ ಶರಣಾದವರು ಬೇರೆಯವರಿಗೆ ಆಶ್ರಯವನ್ನು ಕೊಡುವವರಾಗುವರು. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿ ವಿನಾಶನಂ. ಸರ್ವೇಶ್ವರಿ, ನೀವು ಇದೇ ರೀತಿಯಾಗಿ 3 ಲೋಕಗಳ ಸಮಸ್ತ ಬಾಧೆಗಳನ್ನು ಶಾಂತಪಡಿಸಿ. ಹಾಗೆಯೇ ನಮ್ಮ ಶತ್ರುಗಳ ವಿನಾಶವನ್ನು ಮಾಡುತ್ತಾ ಇರಿ. ಈ ಸ್ತೋತ್ರವನ್ನು ಹೇಳುವುದರ ಮುಖಾಂತರವಾಗಿ ನಾವು ನಮ್ಮಲ್ಲಿನ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಂಡು, ಎಲ್ಲ ಭಯಗಳನ್ನು ನಾಶ ಮಾಡಿಕೊಂಡು ಜೀವನದಲ್ಲಿ ಸರ್ವಮಂಗಳವನ್ನು, ಶುಭವನ್ನು ಕಾಣುವ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.